ನನಗೆ ಭಜನೆ ಹಾಡಿ ಮತ್ತು ಭಕ್ತಿಗೀತೆಗಳು ತಂದೆಯವ್ರನ್ನ ಹೆಚ್ಚಾಗಿ ಕೇಳ್ತಿದ್ದೆ. ಆದರೆ ಎಲ್ಲರೂ ಹಾಡಬೇಕಾದ್ರೆ ಮೈ ಮರೆತು ಕೇಳ್ತೀನಿ, ಆದರೆ ಹಾಡೋಕ್ಕೆ ಬರೋಲ್ಲ. ಸಿನಿಮಾ ಹಾಡ್ತೀನಿ, ಬಟ್ ಅದರ ಎಷ್ಟರ ಮಟ್ಟಕ್ಕೆ ಹಾಡ್ಬೋದಿಲ್ಲ ಗೊತ್ತಿಲ್ಲ. ಹಾಗಾಗಿ ದೇವರಂದ್ಮೇಲೆ ಎಲ್ಲ ಒಂದೇ. ರಾಘವೇಂದ್ರ ಸ್ವಾಮಿ ಪದ ಒಂದೇ ಒಂದು ಚಿಕ್ಕ ಪದ ಹಾಡ್ಬಿಡ್ತೀನಿ. ನಾನು ತುಂಬ ಇಷ್ಟಪಡುವಂಥ ಹಾಡು ನಮ್ಮ ತಂದೆಯವರು ಹಾಡಿದಂಥ ಹಾಡು, ಚಿ ಉದಯಶಂಕರ್ ಅವರು ಬರೆದಿರೋದು. ಎರಡೇ ಪದ, ಯಾಕಂದರೆ 7 ದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಚೆನ್ನಾಗಿ ಹಾಡೋರು ಇದ್ದೀರಾ ಇಲ್ಲಿ. ಸೊ ಹಾಗಾಗಿ ತಪ್ಪಾಗಿ ಹಾಡಬಾರ್ದು ಅಂತ ಅಷ್ಟೇ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ರಾಘವೇಂದ್ರ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಇಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ನಮಸ್ಕಾರ. ಇದೇ ಮೊದಲನೇ ಬಾರಿ ಹಾಡಿರೋದು, ಹಾಗಾಗಿ ಈ ಹಾಡುಗಳನ್ನ ಹಾಡಬೇಕು ಅಂದರೆ ತುಂಬ ಭಯ ಆಗುತ್ತೆ. ಇದಕ್ಕೆ ಏನೋ ಗೊತ್ತಿಲ್ಲ, ಸ್ವಲ್ಪ ಚೆನ್ನಾಗಿ ಹಾಡಿದ್ದೀನಿ ಅಂದರೆ ಅದು ಮಂಜುನಾಥನ ಆಶೀರ್ವಾದದಿಂದ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೈ ಹಿಂದ್. ಥ್ಯಾಂಕ್ ಯು.